ಆದ್ರೂ ಒಂದ್ ಸಹಾಯ ಆಗ್ಬಹುದಾ? ಗಂಟು ಬಿಚ್ಚಿದ್ರೆ ಕಟ್ಲಿಕ್ಕೆ ಆಗಲ್ವಾ? ಆಗುದಿಲ್ವಾ? ಆಗ್ಲಿ ಅಂತ ನಾನ್ ಮಾಡ್ತೇನಂತೆ. ಹೇಗಿದ್ರು ನಮ್ ದೇವ್ರ ಇದ್ದಾನಲ್ವಾ. ಬಹಳ ಸುಸ್ತಾಗ್ಬಿಟ್ಟೆ ನಾನು, ಬಹಳ ಸುಸ್ತಾಗ್ಬಿಟ್ಟೆ. ಇರ್ಲಿ, ಹೇಗಿದ್ರು 50 ಆದ ನನ್ನ ಮದುವೆ, 70 ಹೋಯ್ತು. ಇನ್ನು ಸುಂದರ ತವ ಮುಖ ಎಂದಿಗೆ ತೋರುವೆ, ಎಂದೆನು ತಲೆ ಸೋಮಕಂದಿನಿಯೋ. ಸುಂದರ ತವ ಮುಖ ಎಂದಿಗೆ ತೋರುವೆ, ಎಂದೆನು ತಲೆ ಸೋಮಕಂದಿನಿಯೋ. ಚಂದನಿ ಕೊಯ್ದಿಯ ಪುಷ್ಪವ ನಿಲ್ಲವ, ಚಂದನಿ ಕೊಯ್ದಿಯ ಪುಷ್ಪವ ನಿಲ್ಲವ, ಇದು ಅದಕ್ಕೆ ತಾಚಲ್ಲಿದಳು. ವಿಜಯ ಬ್ರಹ್ಮ ಜಗೇಡು ದೈ ಚಂದ್ರಾಸೋ, ಅಂಬುಜ ಮಿತ್ರನ ಪುರಾಣ ಕೈದಲ್ಗೆ ನಿದ್ರೆ ಹಿಡಿದಿ ಮಗದೊಳೆದು ಮುಗುಳಿಸಿ ಕರ್ಪೂರ ವೀಳ್ಯವಗೊಂಡು ಬಳಿಕ ನಿಜ ಮೂಜಿಯೌ ತಾಯಿರಿ ಪುರವಂಟ. ಮರೆಗೆ ತಲೆಗೊಟ್ಟು ಮಲಗಿದ್ನೆ ಅಲ್ವಾ? ಗಾಢ ನಿದ್ರೆ, ಎಚ್ಚರವಾಗಿದ್ದೇನೆ, ಮುಖವನ್ನು ತೊಳೆದಿದ್ದೇನೆ, ಬಾಯನ್ನು ಮುಕ್ಕರಿಸಿದ್ದೇನೆ. ಕಾರ್ಯಭಾರ ಉಂಟಲ್ಲ, ಅತ್ತ ಕಡೆ ಸಾಕ್ತೇನೆ. ಸುಬುದ್ಧಿ ಮಹಾರಾಜನಂತ ಕೇಳಿದ್ದೇವೆ. ಇಲ್ಲಪ್ಪ, ಯಾಕೆ ಸ್ವಾಮಿ? ಇನ್ನು ಹಳೆ ಕಾಲದಲ್ಲೇ ಇದ್ದೀರಿ ನೀವು. ಯಾಕೆ ಬಂದ ಜನ ಯಾರು ಅಂತ ಗುರ್ತವೇ ಸಿಗ್ಲಿಲ್ಲ ನಿಮ್ಗೆ? ಹೌದು, ನೀವು ಮದನ ರಾಯರು ಸ್ವಾಮಿ, ಮದನ ರಾಯರು. ರಾಯರು? ರಾಯರು ಯಾವಾಗ ಆಗಿದ್ ನೀವು? ಅಯ್ಯೋ, ರಾಯರ್ ಇಲ್ದೋದ್ರೆ ಏನೂ ಆಗುದಿಲ್ಲ, ನಿಮ್ಗೆ ಏನ್ ಗೊತ್ತುಂಟು? ಹೌದಾ? ರಾಯರ್ ಇಲ್ದೋದ್ರೆ ಯಾವ್ದು ಆಗುದಿಲ್ಲ. ಯಾಕೆ? ಆದ್ರೆ ನಾ ರಾಯರು ಅಂತ ಆಗುವಲ್ಲಿ ಆ ದಿನದ ಬದಲಾವಣೆ ಅಲ್ಲ ಇದು. ಈಗ 3 ದಿವಸದ ಹಿಂದಿನ ಬದಲಾವಣೆಯಿಂದ ನಾ ರಾಯರಾದದ್ದು. ಹೌದಾ? ಹೇಗೆ? ಈಗ ಒಂದ್ 3-4 ದಿವಸದ ಹಿಂದೆ ನಮ್ಮ ಅಪ್ಪಯ್ಯ ನನ್ನ ಕರೆದ್ರು, ಮಗನೇ ಮದನ ಬಾ ಎನ್ನುವುದಾಗಿ ಕರೆದ್ರು. ಹೋಗಿ ನಮಸ್ಕರಿಸಿದೆ, ಒಳ್ಳೇದಾಗ್ಲಿ ಮಗನೇ ಅಂದ್ರು. ಇದರಲ್ಲಿ ನಿಮ್ಗೆ ವಿಶೇಷ ಅನ್ನಿಸುವುದಿಲ್ಲ. ಯಾಕೆ? ನಿಮ್ಮ ನಿಮ್ಮ ಮನೆಯಲ್ಲಿ ನಡೆಯುವುದು ಹೀಗೆ, ಹಾಗಾಗಿ ನಿಮ್ಗೆ ವಿಶೇಷ ಅನ್ನಿಸುವುದಿಲ್ಲ. ನಮ್ಮ ಮನೆಯಲ್ಲಿ ಹಾಗಲ್ಲ ಸ್ವಾಮಿ. ನಮ್ಮ ಅಪ್ಪ ಮಕ್ಕಳು ಹೊಂದಾಣಿಕೆ ನಮಗ್ ಮಾತ್ರ ಗೊತ್ತುಂಟು, ಬಿಟ್ರೆ ಮತ್ತೆ ಬೇರೆ ಯಾರಿಗೂ ಗೊತ್ತಿಲ್ಲ. ಯಾವಾಗ್ಲಾದ್ರೂ ನಾನು ಹೋಗಿ ಅಪ್ಪನಿಗೆ ನಮಸ್ಕಾರ ಮಾಡಿದೆ ಅಂತ ಆದ್ರೆ, ಯಾಕೋ ಅಣ್ಣ ಯಾ ಸಗಣಿ ಮಂಜ ನಡೆಯಲಿಂದ ಅಂತ ಹೇಳ್ತಾರೆ. ಒಳ್ಳೆ ಆಶೀರ್ವಾದ. ಮತ್ತೆ ಆದ್ರೆ ಮೊನ್ನೆ ಕರೆದ್ರಲ್ಲ, ನನಗ್ ಒಂದಲ್ಲ ಎರಡಲ್ಲ 3 ಆಶ್ಚರ್ಯ. ಯಾಕೆ? ಯಾಕೆ ನನ್ನನ್ನು ಕರೆದದ್ದು ಒಂದ್ ಆಶ್ಚರ್ಯ, ಅದು ಮಗನೇ ಬಾ ಅಂತ ಕರೆದ್ರು. ಅಲ್ಲಿಗೆ ಮತ್ತೊಂದು ಆಶ್ಚರ್ಯ, ಹೋಗಿ ನಮಸ್ಕರಿಸಿದ್ನ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಇನ್ನೊಂದು ಆಶ್ಚರ್ಯ, ಆಶ್ಚರ್ಯದ ಮೇಲೆ ಆಶ್ಚರ್ಯ. ಏನು ಅಂತ ವಿಷಯ ಕೇಳಿದೆ. ಆಗ ಹೇಳಿದ್ರು, ಮಗನೇ ಒಂದ್ 2-3 ದಿವಸದ ಮಟ್ಟಿಗೆ ಊರ್ ಬಿಡುವವನಿದ್ದೇನೆ, ಅಲ್ಲಿಯವರೆಗಾಗಿ ಪಟ್ಟ ನಿನ್ನದ್ದು ಅಂತ ಹೇಳಿದ್ರು. ಖುಷಿ ಆಯ್ತಾ ಇಲ್ವಾ? ಪಟ್ಟ ಏರಿದ್ನ ಇಲ್ವಾ? ಏರಿದವ್ ಇಳಿಯಲೇ ಇಲ್ಲ. ಮತ್ತೆ ಒಬ್ರೊಪ್ಪಕ್ಕೆ ಸಿಕ್ಕಿದ್ದಲ್ವಾ, ಏರಿದವ್ ಇಳಿಯಲೇ ಇಲ್ಲ. ಹಾಗಾಗಿ ಸುಮ್ಮನೆ ಪಟ್ಟ ಏರಿ ಕೂತ್ರೆ ಆಗ್ತದ ಸ್ವಾಮಿ? ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಕೇಳಿದ್ರೆ,
ಮುಂದಿನ ಎಷ್ಟೇ ತಲೆಮಾರುಗಳು ಬಂದ್ರು, ಎಷ್ಟೇ ಜನ ಬಂದ್ರು, ಇವರೇ ಇರ್ಬೇಕು ಅಂತ ಹೇಳುವಾಗ ಒಂದಿಷ್ಟು ಕೆಲಸ ಮಾಡ್ಬೇಕಲ್ವಾ, ಆಡಳಿತ ಮಾಡ್ಬೇಕು, ಆ ರೀತಿ ಆಡಳಿತವನ್ನು ಮಾಡ್ಬೇಕು. ಅದಕ್ಕೇನಾದ್ರೂ ತಂತ್ರಗಾರಿಕೆಯನ್ನು ಮಾಡಬೇಕು ಎನ್ನುವುದಾಗಿ ಕೆಲವಷ್ಟೆಲ್ಲ ಟಿಪ್ಪಣಿಯನ್ನು ಮಾಡಿದೆ. ಮೊದಲಾಗಿ ನಮ್ಮ ರಾಜ್ಯದಲ್ಲಿರುವಂತಹ ಸಮಸ್ಯೆಗಳು ಯಾವ್ಯಾವುದು ಎನ್ನುವುದನ್ನ ವಿವರವನ್ನ ಸಂಗ್ರಹಿಸಿ. ಅಯ್ಯೋ, ಬಹಳ ಕಾಡ್ತಾ ಇರುವ ಸಮಸ್ಯೆ ಯಾವ್ದು ಕೇಳಿದ್ರೆ ನಿರುದ್ಯೋಗ ಸಮಸ್ಯೆ ಸ್ವಾಮಿ. ಅದೊಂದು ಹೌದು, ಉದ್ಯೋಗವೇ ಇಲ್ಲ, ಅದಕ್ಕೊಂದು ವ್ಯವಸ್ಥೆ ಆಗ್ಬೇಕು. ಅಲ್ಲ, ಇದು ಎಷ್ಟು ವಿಪರ್ಯಾಸ ಕೇಳಿದೆ. ನೀವು ಶ್ರೀಮಂತರ ಬಳಿ ಹೋಗಿ ಕೇಳಿ, ಅವ್ರು ಆ ಕೆಲಸಕ್ಕೆ ಜನವೇ ಇಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ ಬಡವ್ರ ಹತ್ರ ಹೋಗಿ ಕೇಳಿ, ನಮಗ್ ಮಾಡ್ಲಿಕ್ಕೆ ಕೆಲಸವೇ ಇಲ್ಲ ಅಂತ ಹೇಳ್ತಾರೆ. ಇವರಿಗೆ ಆಳುಗಳು ಸಿಗುವುದಿಲ್ಲ, ಇವರಿಗೆ ಕೆಲಸ ಸಿಗುವುದಿಲ್ಲ. ಹಾಗಾದ್ರೆ ಇರುವ ಸಮಸ್ಯೆ ಎಲ್ಲಿ ವಿಷಯ ಬರ್ತದೆಯೋ ಇಲ್ಲೋ. ಈ ರೀತಿ ಎಲ್ಲ ಸಮಸ್ಯೆ ಬಂದ ಕಾರಣ ಇದನ್ನ ಪರಿಹಾರ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಹೊಸ ಹೊಸ ಕ್ರಮಗಳನ್ನು ಜಾರಿಗೆ ತರಬೇಕು ಎನ್ನುವುದಾಗಿ ಯೋಚಿಸಿ ಬಿಟ್ಟೆ. ಏನು ಕ್ರಮ? ಹಳೆಯ ಬಾವಿ ಮುಚ್ಚುವುದು, ಹೊಸ ಬಾವಿ ತೆಗೆಯುವುದು. ಹೇಗುಂಟು? ಒಳ್ಳೆ ಯೋಜನೆ. ಬಾವಿ ತೆಗೆಯುವವರಿಗೆ ಕೆಲಸವ, ಬಾವಿ ಮುಚ್ಚುವವರಿಗೆ ಕೆಲಸವ, ಅಲ್ಲಿಂದ ಅಲ್ಲಿ ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗ್ತದೆ ಎನ್ನುವುದಾಗಿ ಇಂಥದ್ದೊಂದು ಜಾರಿ ಮಾಡುವ ಅಂತ ನನ್ನ ತಲೆಯಲ್ಲಿತ್ತು. ಅಲ್ಲಿಗೆ ಮುಗಿಯುವುದಿಲ್ಲ ಸ್ವಾಮಿ. ಮತ್ತೆ ಈ ಕುಂತಳದಲ್ಲಿರುವಂತಹ ನಿರುದ್ಯೋಗಿಗಳ ಸಂಖ್ಯೆ ಕೇಳಿದ್ರೆ ಇದು ಒಂದ್ರಿಂದ ಎಲ್ಲ ಮುಗಿಯುವುದು ಅಲ್ಲವೇ ಅಲ್ಲ. ಇದು ಹಾಗಾಗಿ ಮತ್ತೊಂದು ಯೋಜನೆ ಸಿದ್ಧಪಡಿಸಿದೆ. ಏನು? ಮಾರ್ಗದ ಅಗಲೀಕರಣ. ಇದೇ ಹೇಗುಂಟು? ಒಳ್ಳೆದುಂಟು. ಆದ್ರೆ ಇದಕ್ಕೆ ಸ್ವಲ್ಪ ವಿರೋಧ ಎಲ್ಲ ವ್ಯಕ್ತ ಆಯ್ತು. ಯಾಕೆ? ಅಲ್ಲ, ನೀವು ರಸ್ತೆಯಲ್ಲಿದ್ದಂತಹ ಹೊಂಡ ಗುಂಡಿಗಳನ್ನೇ ಮುಚ್ಚುವುದಿಲ್ಲ, ನೀವು ಅಗಲೀಕರಣ ಮಾಡಿ ಏನು ಪ್ರಯೋಜನ ನಮಗೆ ಅಂತ ಕೇಳಿದ್ರು. ಆಗ ಉತ್ತರ ಕೊಟ್ಟಿದ್ದೇನೆ ನೋಡಿ. ಏನ್ ಕೊಟ್ಟರು? ಹೇಗೆ ಎಲ್ಲ ಬಾಯಿ ಮುಚ್ಚಿ ಹೋಗ್ಬಿಟ್ರು. ರಸ್ತೆಯಲ್ಲಿರುವಂತಹ ಹೊಂಡ ಗುಂಡಿಗಳನ್ನ ತಪ್ಪಿಸಿಕೊಂಡು ಹೋಗುವುದಕ್ಕಾಗಿ ಮಾರ್ಗ ಅಗಲ ಇರಬೇಡವೇ? ಒಳ್ಳೆ ಯೋಚನೆ. ಒಳ್ಳೆ ಯೋಚನೆ ಅಲ್ವಾ? ಹಾಗಾಗಿ ತಲೆ ಬೇಕು ಸ್ವಾಮಿ. ಎಲ್ಲವರಿಗೂ ಇರುವುದಿಲ್ಲ. ಅಷ್ಟೇ ಅಲ್ಲ, ಒಂದೆರಡೇ ಅಲ್ಲ, ಮನೆ ಭಾಗ್ಯ ಹೀಗೆ ಕೆಲವೆಲ್ಲ ಸಿದ್ಧಪಡಿಸಿದ್ದೇನೆ. ಮತ್ತೊಂದು ವಿಶೇಷವಾದದ್ದುಂಟು. ಏನು? ವೃದ್ಧಾಪ್ಯ ವೇತನ. ವೃದ್ಧಾಪ್ಯ ವೇತನ? ಹೌದೌದು. ಯಾರ್ಯಾರಿಗೆ ಸಿಗುತ್ತೆ? ಅದು ಎಲ್ಲ ಯುವಕರು ಅದನ್ನು ಪ್ರಯೋಜನ ಪಡೆದುಕೊಳ್ಬೇಕು ಅಂತ ಹೇಳಿದ್ದೇನೆ. ಯುವಕರು? ಹೌದು ಸ್ವಾಮಿ. ಯಾಕೆ? ಅದೇ ಪ್ರಶ್ನೆ ಆಯ್ತು ಯುವಕರಿಗೆಲ್ಲ. ಅರೆ, ಇವರು ವೃದ್ಧಾಪ್ಯ ವೇತನ ಅಂತ ಹೇಳ್ತಾರೆ, ಇದು ಯುವಕರಿಗೆ ಹೇಗೆ ಸಲ್ತದೆ ಅಂತ ಕೇಳಿದ್ರು. ಆಗ ಉತ್ತರ ಕೊಟ್ಟೆ ನೋಡಿ. ಅದಕ್ಕೆ ಬೇಕಾಗುವಂತಹ ದಾಖಲೆಗಳನ್ನ ನೀವು ಸೃಷ್ಟಿಸಿಯೋ ಅಥವಾ ಸಂಗ್ರಹಿಸಿಯೋ ಅದನ್ನ ನೀವು ಸಲ್ಲಿಸುವಷ್ಟರೊಳಗೆ ನಿಮ್ಗೆ ವಯಸ್ಸಾಗಿರ್ತದೆ, ಅಷ್ಟೊತ್ತಿಗೆ ನಿಮ್ಗೆಲ್ಲ ಸಲ್ಲಿಸ್ತದೆ ಅಂತ ಹೇಳಿದೆ. ಒಳ್ಳೆ ದೂರಾಲೋಚನೆ. ಹಾ, ಈಗಿದ್ದೆಲ್ಲ ಕೆಲವು ಆಯ್ತು, ಕೆಲವೆಲ್ಲ ಸಿದ್ಧಪಡಿಸಿದ್ದು ಹೌದು. ಆದ್ರೆ ಈಗೀಗ ಮತ್ತೊಂದು ಸಮಸ್ಯೆ ಕಾಡ್ತಾ ಉಂಟು. ಏನು? ನೀರಿನ ಸಮಸ್ಯೆ ಸ್ವಾಮಿ, ನೀರಿನ ಸಮಸ್ಯೆ. ನೀರಿಗೆ ಅಭಾವ, ಏನು ಮಾಡುವುದು ಅಂತಲೇ ಗೊತ್ತಾಗುವುದಿಲ್ಲ. ಅದೇ ಚಿಂತನೆ ಇದ್ದೆ ನೋಡೋಣ. ಹಾ, ಯಾರು ಕೇಳ್ತಾ ಇದ್ದಾರಲ್ಲ? ಚಂದನಾವತಿಯಿಂದ ಬಂದಿದ್ದಾರೆ. ಓ, ಚಂದನಾವತಿಯಿಂದ ಕೊಡ್ತಿರು ಅಂತ ಹೇಳಿ ಮಾಡಿದ್ದು. ಇವರೇ ಹಾರಿ ಕುತ್ಕೊಂಡು ಬಿಟ್ರು. ಸ್ವಾಮಿ ನಮಸ್ಕಾರ, ಪೀಠಕ್ಕಾಗಿ ಬರಲಿಲ್ಲ. ಇಲ್ಲಿ ನಿಮ್ಮ ನಮಸ್ಕಾರವನ್ನ ಸ್ವೀಕರಿಸಿದ್ದೇನೆ, ಮತ್ತೆ ಕೊಡುವ ಯೋಜನೆ ಇಲ್ಲ. ಬೇಸರ ಮಾಡ. ಅಲ್ಲ, ನಮ್ಮ ಕಡೆ ಎಲ್ಲ ಹಾಗಲ್ಲ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ. ನಮ್ಮದ್ದು ಹಾಗೆ ಇತ್ತು ಒಂದು ಕಾಲದಲ್ಲಿ. ಒಂದು ಕಾಲದಲ್ಲಿ ನಾವು ಕೊಟ್ಟದ ನಮಸ್ಕಾರ ಎಷ್ಟು, ನಮಸ್ಕಾರ ಸ್ವಾಮಿ, ನಮಸ್ಕಾರ, ನಮಸ್ಕಾರ ಸ್ವಾಮಿ, ನಮಸ್ಕಾರ ಎಲ್ರಿಗೂ. ಒಬ್ರು ತಿರುಗಿಸ್ಕೊಡ್ಲೇ ಇಲ್ಲ. ಹಾಗಾಗಿ ಅವತ್ತೇ ಆಲೋಚನೆ ಮಾಡಿದ್ದೇನೆ, ನಾನು ಕೊಷ್ಟನ್ನು ನಾನು ತಿರುಗಿ ಬರುವವರಿಗೆ ಯಾರಿಗೂ ಕೊಡಬಾರದು ಅಂತ ಆಲೋಚನೆ ಮಾಡಿದ್ದೇನೆ. ಹಾಗಾಗಿ ನೀವು ಬೇಸರ ಮಾಡಿಕೊಳ್ಬೇಡಿ. ಇರಲಿ, ಇವ್ದು ನಿಮ್ಮ ಪರಿಚಯ ಆಗಲಿಲ್ಲ. ನೀವು ಎಲ್ಲಿ? ನಾನು ಚಂದನಾವತಿ ಅಂತ ಬಂದವನು. ಚಂದನಾವತಿ? ಹೌದು, ಚಂದ್ರಹಾಸ ಎಂಬುದಾಗಿ. ಚಂದನಾವತಿ, ಚಂದ್ರಹಾಸ್, ಬಹುತೇಕ ನಮ್ಮಷ್ಟು ಪ್ರಚಾರದಲ್ಲಿಲ್ವೋ ಏನೋ. ಅದು ಒಂದಾಗ್ತದೆ. ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡಿದ್ರು ಹೊರಗಿನ ಪ್ರಪಂಚ ಗೊತ್ತೂ ಆಗುದಿಲ್ಲ, ಅದು ಒಂದಾಗ್ತದೆ. ಓ, ಇದು ಅನುಭವದ ಮಾತ ಹೇಗೆ ಇದ್ರು ಇರಬಹುದು ಹಾಗೆ. ಆಗ್ಲಿ, ನಮ್ಮಷ್ಟು ಪ್ರಚಾರ ಇಲ್ಲ ಅಂತ ಆಯ್ತಲ್ವಾ.
ಅಲ್ಲ ನೀವು ಬಂದದ್ ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ. ನಿಮ್ಮ ತಂದೆಯವರು ಅಲ್ಲಿವರೆಗಾಗಿ ಬಂದಿದ್ದಾರೆ. ಓಹೋ, ನನ್ನನ್ನ ಇಲ್ಲಿವರೆಗಾಗಿ ಕಳುಹಿದ್ದಾರೆ. ನಮ್ಮ ತಂದೆಯವರು? ಹೌದು. ನಿಮ್ಮನ್ನ ಕಳುಹಿದ್ದಾರೆ? ಹೌದು. ಮತ್ತೆ ನೀವು ಒಂದು ವಿಷಯ ಹೇಳುವುದೇ ಬೇಡ. ಯಾಕೆ? ನನ್ಗೆ ಗೊತ್ತಾಗೋಯ್ತು. ಗೊತ್ತಾಗೋಯ್ತಾ? ನೀವು ನಮ್ಮ ಅಪ್ಪನ ಮುಂದೆ ಹೋದ್ರ ಇಲ್ವಾ? ಹೆಚ್ಚು ಕಮ್ಮಿ ನೋಡ್ಲಿಕ್ಕೆ ನನ್ನ ಹಾಗೆ ಇದ್ದೀರಿ. ನಡೆಯಲ್ಲಿ ಅಂತ ಕಳಿಸಿದ್ರು ಇಲ್ಲಿ ಬಂದ್ರೆ. ಹೌದಾ? ಚಂದ್ರಹಾಸ ಎಂಬುದಾಗಿಯೇ ಕರೆದಿದ್ದಾರೆ. ಕೆಲಸದ ಮೇರೆಗೆ ಇಲ್ಲಿವರೆಗಾಗಿ ಕಳುಹಿದ್ದಾರೆ. ಓ, ಕೆಲಸ? ಹೌದು. ಅಬ್ಬ, ಅವರು ರಾಜಕೀಯವಾದಂತಹ ವಿಚಾರವನ್ನ ನಿಮ್ಮಲ್ಲಿ ಹೇಳುವುದಕ್ಕೆ ಮರೆತಿದ್ದಾರಂತೆ. ಹಾಗಾಗಿ ಲೇಖನದಲ್ಲಿ ಬರೆದು ನನ್ನಲ್ಲಿ ಕಳುಹಿದ್ದಾರೆ. ಲೇಖನ? ಹೌದು. ಇಲ್ಲುಂಟು, ಇಲ್ಲುಂಟು. ಕೊಡಿ. ಮತ್ತೆ? ನಾನು ಕೊಡುವುದಿಲ್ಲ. ಮತ್ತೆ? ಗುಟ್ಟಾಗಿ ಬರೆದ ಲೇಖನ. ನೀವು ಗುಟ್ಟಾಗಿ ಓದಬೇಕು ಎಂಬುದಾಗಿ ಹೇಳಿದ್ದಾರೆ. ಓ, ಗುಟ್ಟಾಗಿ ಬರೆದದ್ದು. ಹಾಗಾದ್ರೆ ನಾನೇ ತೆಗೆದುಕೊಳ್ಬೇಕು. ನಿಮ್ಮ ಅಪ್ಪನ ಗಂಟು ನಿಮ್ಗೆ? ಅಪ್ಪನ ಗಂಟು ಅಂದ್ರೆ ಇದು ಯಾವ್ದು ಹೆಂಗಸರು ಹಾಕಿದ ಗಂಟು ಇದ್ದಾಗ ಉಂಟಪ್ಪ. ಎಂತ ಮಾಡ್ತಾ ಇದ್ರಿ? ಓದ್ಬೇಡಿ. ಮತ್ತೆ? ಏಕಾಂತದಲ್ಲಿ ಓದಬೇಕು ಎಂಬುದಾಗಿ ಹೇಳಿದ್ದಾರೆ. ಓ, ಏಕಾಂತದಲ್ಲಿ ಓದಬೇಕು. ಹೌದು. ಹಾಗಾದ್ರೆ ನನ್ನ ಏಕಾಂತಕ್ಕೆ ಭಂಗ ಅಂತ ಆಗುದಿದ್ರೆ ನಿಮ್ ಮೂರನೆಯವರಾದ ನಿಮ್ಮಿಂದ. ಹೌದಾ? ನಿಮ್ಗೊಂದು ವ್ಯವಸ್ಥೆ ಮಾಡ್ಬೇಕು. ಹೋ, ಯಾರಲ್ಲಿ ಇವರಿಗೆ ಮೂರನೇ ಮಾಡಿ ಎಂಟನೇ ಕೋಣೆ 420 ಭಾಗವತರಿದ್ದಾರ? ಅಯ್ಯೋ, ಅವರಿಗೆಲ್ಲ ಆ ಕೋಣೆ ಕೊಡುವಷ್ಟಾಯ್ತಾ ಈಗ? ಅವ್ರು ಆ ರೀತಿ ನಂಗೆ ಗೊತ್ತಿರ್ಲಿಲ್ಲಪ್ಪ. ಆಗ್ಲಿ, ಆದ್ರೆ ಪಕ್ಕದಲ್ಲಿರುವಂತ ಕೋಣೆ ಎಲ್ಲ ಇದ್ದಾರೆ. ಮೊದ್ಲೇಗಾರ? ಅವರು ಪಕ್ಕದಲ್ಲಿ. ಆಯ್ತಪ್ಪ, ಮೂರನೇ ಮಾಡಿಯೇ ಬೇಡ, ನಾಲ್ಕನೇ ಮಾಡಿ. 19 ಕೋಣೆ ಯಾರಿದ್ದಾರೆ? ಖಾಲಿ ಉಂಟಾ? ಹಾಗಾದ್ರೆ ಇವನು ತಗೊಂಡೋಗಲ್ಲ. ಹಾಕಿ ಅಂದ್ರೆ ನಿಮ್ಗ ಕೋಣೆಯನ್ನು ಕೊಡಿ ಅಂತ. ಆಗ್ಲಿ, ಅಲ್ಲಿ ಬೇಸರ ಮಾಡ್ಕೊಳ್ಬೇಡಿ. ಹೋಗುವಾಗ ಕತ್ತಲೆ ಇರ್ತದೆ. ನೀವು ಬಾಗಿಲು ತೆಗೆದು ಕಾಲು ಇಡಿದ ತಕ್ಷಣ ಪಕ್ಕ ಅಂತ ಬೆಳಕಾಗ್ತದೆ. ಅಲ್ಲಲ್ಲಿ ಎಲ್ಲ ವ್ಯವಸ್ಥೆ ಉಂಟು. ಸರಿಯಾಗಿ ಸ್ವೀಕರಿಸಿ, ಬೇಕಾದಷ್ಟನ್ನು ಉಪಯೋಗಿಸಿಕೊಳ್ತೇನೆ. ಆಗಲಿ, ನೀವು ಅತ್ತ ಕಡೆಯಲ್ಲಿ. ನೋಡಿ ಸ್ವಾಮಿ, ಹೇಗೆ ನಮ್ಮ ಹೊಡ್ತ ಪಟ್ಟ ಏರಿ 3 ದಿವಸ ಆಗ್ಲಿಲ್ಲ. ಲೇಖನ ಬಂತು, ಲೇಖನ. ಹೇಗೆ ಅಪ್ಪ ಲೇಖನ ಬರೆದಿದ್ದಾರೆ, ಓದುದಾ? ಓದಿ ನೋಡುದ. ಶ್ರೀಮತ್ ಸಚಿವ ಶಿರೋಮಣಿ, ಇದು ನಿಮಗೆ ಇತ್ತೀಚೆಗೆ ತರ ಆಗಿದ್ದ? ಅಲ್ಲ, ಒಂದೇ ಸಲ. ಅಯ್ಯೋ, ಹಾಗೆಲ್ಲ ಸ್ವಾಮಿ? ಶ್ರೀಮತ್ ಸಚಿವ ಶಿರೋಮಣಿ ನಮ್ಮಪ್ಪ ನನಗೆ ಬರೆದದ್ದು. ಎಷ್ಟು ಜ್ಯೇಷ್ಠವಾಗಿ, ಎಷ್ಟು ಶ್ರೇಷ್ಠವಾಗಿ ಬರೆದಿದ್ದಾನೆ. ಇಂತ ಅಪ್ಪ ಎಲ್ಲರಿಗೂ ಸಿಗ್ಬೇಕು ಸ್ವಾಮಿ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ. ಅವನಿಗೆ ಅವನೇ ಹೋಗ್ಲಿಕೊಂಡಿದ್ದು. ಮಂತ್ರಿಗಳ ಬುದ್ಧಿಯೇ ಇಷ್ಟೋ, ಎಂತ ಕಥೆಯೋ. ಆಗ್ಲಿ, ಮುಂದೋದ್ವ. ಕುತುಂಬಗಳ ವಿಧ ಮಂದಗಳು ಚೀನ ವಿತ್ತ ವಿದ್ಯಮಯ ಕ್ರಮಗಳ ನೋಡಿದರೆ ಕೊಡು ವಿಜಯ ಮೋಹಿಸುವಂತೆ. ಇವಾಗೆ ಅನುಜಯ ನೀಯುವೆನೋ.
ಹನುಮತ ಪ್ರತಿರೂಪ ಈತ ಹನುಮತ ಪ್ರತಿರೂಪ ಈತ ಹನುಮತ ಪ್ರತಿರೂಪ ಪ್ರತಿರೂಪ ಮದುವೆ ಮಾಡಿಸ್ಲಿಕ್ಕೆ ಬರಲ್ಲ ಹೋದ್ರಲ್ಲ
ಸ್ವಾಮಿ
ಮೊನ್ನೆ ಆ ದೇವತೆ ಸಿಕ್ಕಿದ್ರೆ ಮುಂದೆ ಕಟ್ಟಿ ಕೆಂಪು ತಲೆ ಅವರು ನೋಡಿದ್ಯಾ
ಹುಡುಗ
ಹೇಳ್ತಾರೆ
ಬಂಡ ಬೀಳ್ತದೆ
ಜಾತನೊಡನೆ ಬೇಡವಿಂತು ಮಾತನಾಲಿಸಿ ಈಗ ಜಾತನೊಡನೆ ಬೇಡವಿಂತು ಮಾತನಾಲಿಸಿ ಈಗ ಬರೆದ ರೀತಿಯಂತೆ ನಾಗೈದಿರುವೆ ಬರೆದ ರೀತಿಯಂತೆ ನಾಗೈದಿರುವೆ ಕಾಪಿಕೊಳ್ಳುವುದೇ ಕೊಡುವುದಾಗ್ನೆ ಈಗಲೇ ನನಗೆ ನಡುವೆ ನೈಕ ನನಗೆ ಈಗೆ ಕೊಡುವುದಾಗ್ನೆ ಈಗಲೇ ನನಗೆ ನಡುವೆ ನೈಕ ನನಗೆ ಈಗೆ ಇಡದೆ ನನಕ ಗೈದನೆ ಮತ್ ಒಡನೆ ಮನಕ್ಕೆ ಪೋದ ರಾಮ Thank you.
Thank you.
ಮಗನೇ, ಇಷ್ಟು ವರ್ಷ ಸಂಪಾದನೆ ಮಾಡಿದ್ದು ಮಗಳ ಮದುವೆಗಾಯ್ತು, ಇನ್ನು ಮುಂದೆ ಸಂಪಾದನೆ ಮಾಡುವುದು ನಿನ್ನ ಮದುವೆಗಾಯ್ತು, ನನ್ನ ವೈಕುಂಠಕ್ಕೇನೋ ಮಗನೇ. ನನ್ನ ಮದುವೆ ಅಷ್ಟು ವಿಜೃಂಭಣೆ ಮಾಡುವ ಮೊದಲು ಮಾಡುವ ಬದಲು ನಿಮ್ಮ ವೈಕುಂಠ ಸಮಾಧಾನಗಾಗಿ ಅಷ್ಟು ಖರ್ಚನ್ನು ನಾನು ಮಾಡ್ತೇನೆ ಅನ್ನೋದಾಗಿ ವಿಶ್ವಾಸ ಕೊಟ್ಟರು. ನಾ ಹೋಗುದನ್ನೇ ಕಾಯ್ತಿದ್ದೆ ಅನ್ನೋದಂತೂ ಆಯ್ತು. ನೀನಾದ್ರೂ ಸ್ವಲ್ಪ ಮಾತಾಡ್ಲಿಕ್ಕೆ ಹೇಳ್ಕೊಡು. ಏನು ಇರ್ಲಿ, ಎಲ್ಲ ಸುಸಾಂಗವಾಗಿ ನೆರವೇರುತ್ತಾ ಇಲ್ವಾ? ಸುಸಾಂಗವಾಗಿ ನಾನಿದ್ದೇನೆ
ನಿನ್ನನ್ನು ಕರೀಲಿಕ್ಕೇ ಬಂದವ, ನಿನ್ನನ್ನು ಮಾತನಾಡಿಸ್ಲಿಕ್ಕೇ ಬಂದವ ನಾನು. ಚಂದ್ರಹಾಸ, ಮೊದಲೆಲ್ಲರೂ ಸಾಂಗವಾಗಿರಬೇಕಲ್ಲ, ಪದ್ಧತಿಗಳೆಲ್ಲ ಉಂಟು ಮಗು. ಓ, ಅಲ್ಲಿ ಗಣಪತಿಯ ಗುಡಿಗೆ ಪೂಜೆ ಸಂದಿದ್ಯೋ? ಇನ್ನು ಆಂಜನೇಯನ ಗುಡಿಗೆ, ಇದು ಸ್ಮಶಾನಕಾಳಿ ಗುಡಿಗೆ.
ಚಂದ್ರಹಾಸನ ರಕ್ತ ನಿನ್ನದಾಗಿ ಮೈಸೂರು
ತರಲಿ ದೇವಿ ತಾನೈ ತಂದು ವೀರ ಕಟಿಯ ತಿರೋ ವೀರ ನೀ ಕಟಿಯ ತಿರೋ ಖಂಡವ ನೀಗ ವೀರ ನೀ ಕಟಿಯ ತಿರೋ ವೀರ ನಿನ್ನಯ ಭಾವ ಭಕ್ತಿಗೆ ತೋರೆ ಹೋಗುತ್ತ ಸಾರಿ ಬಂದಿದು ಪಡೆ ಕೂರದೆಯ ನೀರಿ ದೇವೆಯ ತೀರ ಓ ಧೀರ ತೀರ ನೀ ಕಡಿಯದಿರೋ ಸತ್ತವರ ನೀರ್ವರ ನೀ ಬದುಕಿಸೋ ಸತ್ತವರ ನೀರ್ವರನು ನೀ ಬದುಕಿಸೋ ಚಿತ್ತ ಜನಪಿತ ಭಕ್ತಿಯನ್ನೊಳು ನಿಲ್ಲಿಸು ಸ್ಥಿರವಾಗಿಯೇ ಚಿತ್ತ ಜನ ಭಕ್ತಿ ಎನ್ನಳು ನಿಲ್ಲಿಸು ಸ್ಥಿರವಾಗಿ ಚಿತ್ತ ಜಾಂಬಕಿ ಲಾಲಿಸಾದಡೆ ಅಮ್ಮ
ಈ ಸನ್ನಿವೇಶದಿಂದ ಹೊಸ ಅಧ್ಯಾಯವನ್ನು ಸೃಷ್ಟಿ ಮಾಡಿಕೊಂಡು ತೆಗೆದುಕೊಂಡು ಹೋಗುವುದು ನಮ್ಮ ಕರ್ತವ್ಯ ಅಲ್ಲವಾ? ಆದರೆ ವೃದ್ಧಿಯಲ್ಲಿ ಎಷ್ಟೊಂದು ಆಘಾತ, ಎಷ್ಟೊಂದು ಪರಿಶುದ್ಧ, ಎಷ್ಟೊಂದು ಪರಿಶುದ್ಧ, ನಿನ್ನ ಶುದ್ಧ ನಡತೆಯ, ನಿನ್ನ ನಿಶ್ಚಯ, ನಿನ್ನ ಪರಿಣಾಮವಾಗಿ ದೇವಿ ಮಹಿಳೆಯರಿದ್ದರು ಈ ನೆಲದಲ್ಲಿ, ಈ ನೆಲೆ ದೇವಿ ಮಹಿಳೆಯರು ಹಾಗೂ ನಿನ್ನ ಭಕ್ತಿಯ ಅಪಾರವಾದಂತಹ ಜೀವ ಕಳೆದುಕೊಂಡಿಟ್ಟು ಹೊರತು ಬೇಡ ಅಂತ ಆಯ್ತು. ನಾನು ಹೋಗ್ತೆ ಬಿಟ್ಟು ಸಾಕಷ್ಟ
ಶ್ರೀಕಾಲಪೇಟೆ ರಾಮಗೌತಮ್ ಇವರಿಗೂ ಕೂಡ ನಮ್ಮ ಸೌಖ್ಯ ಪರವಾಗಿ ಧನ್ಯವಾದಗಳು. ಹಾಗೆ ಆದಿತ್ಯ ಬೇರೆ ಕೆರೆಗದ್ದೆ ಬೆಳಗ್ಗೆಯಿಂದ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು.